ಸಿಹಿ ಕಬ್ಬಿನ ರಸ. ಒಂದು ಹಳ್ಳಿಯಲ್ಲಿ ರಾಮ್ಕುಮಾರ್ ಎಂಬ ವ್ಯಕ್ತಿ ಇದ್ದಾನೆ. ಅವನು ಕಬ್ಬಿನ ರಸವನ್ನು ಮಾರಾಟ ಮಾಡುತ್ತಿದ್ದ. ಅವನು ಮಾರಾಟ ಮಾಡಿದ ಕಬ್ಬಿನ ರಸವು ತುಂಬಾ ಸಿಹಿ ಮತ್ತು ರುಚಿಯಾಗಿತ್ತು. ಆದರೆ ಅವನಿಗೆ ಬಹಳಷ್ಟು ಕೋಪವಿತ್ತು. ರಾಮು, ನಿನ್ನ ಹತ್ತಿರ ಕಬ್ಬಿನ ರಸ ತುಂಬಾ ರುಚಿಯಾಗಿರುತ್ತೆ. ಆಯ್ತು ಆಯ್ತು, ಇದು ಎಲ್ಲರೂ ಹೇಳೋದೇ, ಇದರಲ್ಲಿ ಹೊಸ ವಿಷಯ ಏನಿದೆ? ರಾಮು ಯಾವಾಗ್ಲೂ ಕಿರಿಕಿರಿಯಂತೂ ಮಾಡುತ್ತಿದ್ದಾನೆ. ಅಬ್ಬಾ, ಇವರೇ ಎಲ್ಲರೂ ನನ್ನನ್ನ ಸಾಯಿಸ್ತಾ ಇದ್ದಾರೆ. ಅರೆ ಬಾಬು ರಾಮು, ಎಲ್ಲಿದ್ಯಾ? ಹೇಳು, ಏನು ವಿಷಯ? ನೀನು ಈ ಬಾರಿ ಕೂಡ ನನ್ನ ಸಾಲವನ್ನು ತೀರೋಗೊಳಿಸಿಲ್ಲ. ಹಾ ಹಾ, ಆದ್ರೆ ಇವಾಗ ಏನಾಗಿದೆ? ಕೊಡುತ್ತೇನೆ, ಅದಕ್ಕಾಗಿ ಇಷ್ಟು ಯಾಕೆ ಕೋಪ ಮಾಡ್ತಿದ್ಯಾ? ನಾನು ನಿನ್ನ ಸಾಲವನ್ನು ತೀರೋಗೊಳಿಸುತ್ತೇನೆ. ನೀನು ಯಾವಾಗ್ಲೂ ಇದೇ ಹೇಳ್ತೀಯ. ಇಲ್ಲ ಅಂದ್ರೆ? ಹಾ ಹಾ, ಇಲ್ಲ ಅಂದ್ರೆ ಏನು ಮಾಡ್ತೀಯ? ನನ್ನನ್ನು ಹೆದರಿಸ್ತಾ ಇದ್ಯಾ? ಸರಿ ಆಯ್ತು, ಇವತ್ತಿಂದ ನಿನ್ ಹಣವನ್ನು ಕೊಡವದೇ ಇಲ್ಲ. ನೋಡುತ್ತೇನೆ ಹೇಗೆ ಕೊಡಲ್ಲ ಅಂತ. ಅಪ್ಪ, ನನ್ ತಲ ಎಲ್ಲ ತಿಂದ. ಆವಾಗ ಆ ಅಂಗಡಿ ಹತ್ರ ಒಬ್ಬ ಮಂತ್ರಿ ಬಂದಿದ್ದ. ರಾಮು, ನಿನ್ನ ರಾಜು ಅವರು ಕರೀತಾ ಇದ್ದಾರೆ. ಅವರು ನಿನ್ನ ಹತ್ತಿರ ಎರಡು ಮಡಿಕೆ ಕಬ್ಬಿಣ ರಸವನ್ನು ಕೇಳಿದರು. ನಾಳೆ ಮಧ್ಯಾಹ್ನ ತನಕ ರಸವನ್ನು ತಗೊಂಡು ಬಂದು ಬಿಡು. ಸರಿ ಆಯ್ತು, ತಗೊಂಡು ಬರುತ್ತೇನೆ. ಮರುದಿನ ಬೆಳಗ್ಗೆ ರಾಮು ಕಬ್ಬಿಣ ರಸವನ್ನು ತೆಗಿ ಇಟ್ಟಿದ್ದ. ಅವನು ಶಂಭು ಗಾಡಿಗಾಗಿ ಕಾಯುತ್ತಿದ್ದ. ಅದರಲ್ಲಿ ರಸವನ್ನು ಕಳಿಸಲು ಅವನು ಯೋಚನಾ ಮಾಡಿದ್ದ. ಶಂಭು ಬರೋ ಹೊತ್ತಿಗೆ ನಾನು ಮನೆಗೋಗಿ ಸ್ವಲ್ಪ ಊಟ ಮಾಡುತ್ತೇನೆ. ಆದ್ಮೇಲೆ ಶಂಭು ಜೊತೆ ರಸ ತಗೊಂಡು ರಾಜು ಅವರ ಹತ್ತಿರ ಹೋಗುತ್ತೇನೆ. ಅವನು ಎರಡು ರಸ ಇರುವ ಮಡಿಕೆಗಳು ಖಾಲಿಯಾಗಿರುವುದನ್ನು ಅವನು ನೋಡಿದ್ದನು. ಅರೆ, ಇದೇನು ರಸ ಎಲ್ಲಿಗೆ ಹೋಯಿತು? ಅವನು ತುಂಬಾ ದುಃಖದಿಂದ ಮಂತ್ರಿ ಅವರ ಹತ್ತಿರ ಹೋದನು. ಅಲ್ಲಿಗೆ ಹೋಗಿ ಎಲ್ಲ ವಿಷಯವನ್ನು ಮಂತ್ರಿ ಅವರಿಗೆ ಹೇಳುತ್ತಾನೆ. ಸರಿ ಆಯ್ತು, ಕಳ್ಳಾತನ ಮಾಡಿದವರು ಯಾರು ಎಂದು ನಾವು ಕಂಡುಕೊಳ್ಳುತ್ತೇವೆ. ಎರಡನೇ ದಿನ ಬೆಳಗ್ಗೆ ಮಂತ್ರಿ ಅವರು ರಾಮು ಹತ್ತಿರ ಬಂದರು. ನಿನಗೆ ಯಾರಾದ್ರೂ ಮೇಲೆ ಅನುಮಾನವಿದ್ಯಾ? ಹೌದು, ನನಗೆ ಮನೋಜ್ ಮೇಲೆ ಅನುಮಾನವಿದೆ. ಅವಾಗ ರಾಜು ಅವರ ಆಣೆ ಅಲ್ಲಿಂದ ಹೋಗಿತ್ತು. ಓಹೋ, ಈ ರಾಜು ಅವರ ಆಣೆ ಇಲ್ಲಿಗೆ ಕೂಡ ಬರುತ್ತಾ? ಹೌದು, ಇದು ದಿನಾಗ್ಲೂ ಇಲ್ಲಿಂದ ಹೋಗುತ್ತೆ. ಇನ್ನ ತುಂಬಾ ಸತಿ ರಸ ಕೂಡ ಕುಡಿಯುತ್ತೆ. ಏನಾದ್ರೂ ರಸ ಬೆಳೆದ್ರೆ ಅದನ್ನ ಅದನ್ನ ಹಾಕತ್ತೆ. ಆದ್ರೆ ನಿನ್ನ ಕೂಡ ಈ ಆಣೆನೆ ರಸ ಕುಡಿಬಹುದು. ಹೌದು, ನೀವು ಸರಿಯಾಗಿ ಹೇಳುತ್ತಿದ್ದೀರ. ನಾನು ನನ್ನ ಕೋಪದಿಂದ ಸರಿಯಾಗಿ ಗಮನಿಸುವುದಿಲ್ಲ. ಆನೆ ಕೂಡ ಈ ಕಡೆನೆ ಬರುತ್ತೆ. ನಾನು ಸುಮ್ಮನೆ ಮನೋಜ್ನ ಅನುಮಾನಿಸಿದ್ದೆ. ಕೋಪದಲ್ಲಿ ನಾವು ನಮ್ಮ ಒಳ್ಳೆ ಸ್ನೇಹಿತರನ್ನು ಕೂಡ ದೂರ ಮಾಡಿಕೊಂಡುತ್ತೇವೆ. ಮೀನು ಕರ್ರಿ. ನದಿಯ ದಂಡೆಯಲ್ಲಿ ಸಾಕಷ್ಟು ನಾವಿಕರು ಇದ್ದರು. ಅವರು ಮೀನುಗಳನ್ನು ಹಿಡಿದು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುತ್ತಿದ್ದರು. ಮದನ್ ತಂದೆ ಅನೇಕ ಬಾರಿ ಮೀನು ಹಿಡಿಯಲು ಹೇಳಿದರು. ಆದರೆ ಅವನು ಅಡಿಗೆ ಮತ್ತೆ ತಿನ್ನುವುದನ್ನು ತುಂಬಾ ಇಷ್ಟಪಟ್ಟನು. ಅವನು ಮೀನು ಕರಿನ ತುಂಬಾ ಇಷ್ಟಪಟ್ಟ. ಒಂದು ದಿನ ಮದನ್ ತಂದೆ ಈ ರೀತಿ ಹೇಳ್ತಾರೆ. ಮಗ, ನನ್ನನ್ನು ನೋಡು, ನಾವು ನಾವಿಕರು, ನನಗೂ ವಯಸ್ಸಾಗಿದೆ. ಈಗ ನೀನು ಹೋಗಿ ಮೀನು ಹಿಡಿ. ನೀನು ಬರೀ ಮಾಡೋದು ತಿನ್ನುತ್ತಿದ್ರೆ ಅದು ಒಳ್ಳೇದಲ್ಲ. ಚಿಂತಿಸಬೇಡಿ ಅಪ್ಪ ಅವರೇ, ಸಮಯ ಬಂದಾಗ ನಾನು ಎಲ್ಲವನ್ನು ನೋಡಿಕೊಳ್ಳುತ್ತಾನೆ. ಆದ್ರೆ ಈಗ ನನ್ನನ್ನು ಮೀನು ತಿನ್ನಲು ಬಿಡಿ. ಮದನ್ ತನ್ನ ತಂದೆಯ ಮಾತುಗಳನ್ನು ಅಷ್ಟಾಗಿ ಗಮನಿಸಲಿಲ್ಲ. ಅದರಿಂದ ಅವನಿಗೆ ನೀತಿಕತೆಯನ್ನು ಕಲಿಸಲು ಅವನು ಯೋಚಿಸಿದನು. ಅಲ್ಲಿಂದ ಅವರು ನದಿಗೆ ಹೋಗುವುದನ್ನು ನಿಲ್ಲಿಸಿದರು. ಅಪ್ಪ ಅವರೇ, ನೀವಿವತ್ತು ಮೀನು ಹಿಡಿಯಲು ಹೋಗಿಲ್ಲ? ಅವನ ತಂದೆ ಏನು ಉತ್ತರಿಸಲಿಲ್ಲ. ಮಗ, ನಿನ್ನ ಊಟ ತಿನ್ನಿ. ಇದೇನು ಸಾರಾ? ನಾನು ಇದನ್ನು ತಿನ್ನೋದಿಲ್ಲ, ನೀವು ಮಾತ್ರ ತಿನ್ನಿ, ನನಗಾಗಿ ಮೀನು ತಯಾರಿಸುತ್ತೇನೆ. ಮಗ, ಇವತ್ತು ಯಾವುದು ಮೀನುಗಳಿಲ್ಲ. ಇವತ್ತಿಂದ ಪ್ರತಿದಿನ ನೀನು ಇದನ್ನು ತಿನ್ನಬೇಕು. ಏನು ಈ ಸಾರಾ? ನನಗೆ ತಿನ್ನಕ್ಕೆ ಆಗಲ್ಲ ಅಮ್ಮ. ಇಲ್ಲ ಮಗನೇ, ನೀನು ಹಾಗೆ ಹೇಳಬಾರದು. ಈ ದಿನಗಳಲ್ಲಿ ನಿಮ್ಮ ತಂದೆಗೆ ಆರೋಗ್ಯ ಸರಿಯಾಗಿಲ್ಲ.
ಅವರಿಗೆ ಕೆಲವು ದಿನ ಸ್ವಲ್ಪ ವಿಶ್ರಾಂತಿ ಬೇಕು. ಅವರು ಮೀನು ಹಿಡಿಯಲು ಹೋದ್ರೆ ಅವರು ಇನ್ನೂ ಹೆಚ್ಚು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ನೀನು ಇನ್ನೂ ತಿನ್ನಲು ಬಯಸಿದ್ರೆ ನೀನೇ ಹೋಗಿ ಹಿಡಿ. ತಾಯಿಯನ್ನು ಕೇಳಿದ್ದ ನಂತರ ಮದನ್ ತುಂಬಾ ಚಿಂತೆ ಮಾಡಿಕೊಂಡ. ಅವರನ್ನ ಕೇಳಿ ಮತ್ತು ಈ ರೀತಿ ಯೋಚಿಸಿದ್ದ. ಅದರಿಂದ ಈಗ ಏನು, ನಾನೀಗ ಹೋಗಿ ಮೀನು ಹಿಡಿಯಬೇಕಾ? ಸರಿ, ಈ ಸಾರು ತಿನ್ನಿ, ನಿನಗೆ ಹೊಟ್ಟೆ ಹಸಿತಿದೆ ಅಲ್ಲ. ಮದನ್ ತುಂಬಾ ಹಸಿತಿದ್ದಾನೆ, ಅದರಿಂದ ಅವನು ರಾಜಿ ಮಾಡಿಕೊಂಡು ಸಾರು ಅನ್ನವನ್ನು ತಿನ್ನುತ್ತಿದ್ದ. ಆದ್ರೆ ಕೆಲವು ದಿನಗಳಲ್ಲಿ ಅವನು ಸಾರು ಮಾತ್ರ ತಿನ್ನೋದರಿಂದ ಬೇಜಾರು ಮಾಡಿಕೊಂಡ. ಏನಾಯ್ತು ಮಗ, ನೀನು ಅನ್ನ ತಿನ್ನೋದಿಲ್ಲ? ಇಲ್ಲ ಅಮ್ಮ, ನನಗೆ ತಿನ್ನಲು ಅನಿಸೋದಿಲ್ಲ. ಅಮ್ಮ, ನಾನಿಂದು ಮೀನು ಹಿಡಿಯಲು ಹೋಗುತ್ತೇನೆ. ನಿಜಾನ? ನೀನು ಮೀನು ಹಿಡಿಯಲು ಹೋಗ್ತಿದ್ಯಾ? ಹೌದು ಅಮ್ಮ. ನಾನೊಂದು ವಿಷಯ ಹೇಳ? ಹೇಳಮ್ಮ. ನೀನು ಮೀನು ಹಿಡಿಯಲು ಹೊರಟಿದೀಯಾ? ಹಾಗಾದ್ರೆ ಇನ್ನೂ ಕೆಲವು ಮೀನುಗಳನ್ನು ಹಿಡಿ, ನಾವು ಅವುಗಳನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುತ್ತೇವೆ. ಸರಿ ಅಮ್ಮ, ನಾನು ಖಂಡಿತವಾಗಿಯೂ ಹೆಚ್ಚಿನ ಮೀನುಗಳನ್ನು ಹಿಡಿಯುತ್ತೇನೆ. ಈಗ ನಾನು ಅವರ ಕೆಲಸದಲ್ಲಿ ಅಪ್ಪನಿಗೆ ಸಹಾಯ ಮಾಡಬೇಕೆಂದು ಅರ್ಥ ಮಾಡಿಕೊಂಡಿದ್ದೇನೆ. ಅವರ ಎರಡೂ ಮಾತುಗಳನ್ನು ಕೇಳಿದ್ರೆ ಮದನ್ ಅವರ ತಂದೆ ತುಂಬಾ ಸಂತೋಷಪಟ್ಟರು. ಏಕೆ ಅಂದ್ರೆ ಅವನಿಗೆ ಯಾವುದೇ ಪಾಠ ಕಲಿಸಲು ಯೋಚಿಸಿದನು, ಮದನ್ ಅದನ್ನು ಅರ್ಥ ಮಾಡಿಕೊಂಡನು. ಒಂದು ಊರಲ್ಲಿ ರಾಜು ಮತ್ತು ಸಾವಿತ್ರಿ ಎಂಬ ವಯಸ್ಸಾದ ದಂಪತಿಗಳು ಇದ್ದರು. ಪ್ರತಿದಿನ ಬೆಳಿಗ್ಗೆ ಸಾವಿತ್ರಿ ಬಿಸಿ ಬಿಸಿ ಚಿಪ್ಸ್ ಮಾಡ್ತಿದ್ರು. ರಾಜು ದಿನಾಲು ಆಲೂಗಡ್ಡೆ ಚಿಪ್ಸ್ ಅನ್ನು ಸ್ಕೂಟರ್ನಲ್ಲಿ ತಗೊಂಡು ಪಟ್ಟಣಕ್ಕೆ ಹೋಗುತ್ತಿದ್ದ. ಅದನ್ನು ಅಂಗಡಿಯಲ್ಲಿ ಮಾರುತ್ತಿದ್ದ, ಹಾಗೆ ಮಾರಿದ ಚಿಪ್ಸ್ಗೆ ಹಣವನ್ನು ಪಡೆಯುತ್ತಿದ್ದ, ಹಾಗೆ ಉಳಿದ ಚಿಪ್ಸ್ ಪೊಟನವನ್ನು ಕಸದ ಬುಟ್ಟಿಯಲ್ಲಿ ಹಾಕುತ್ತಿದ್ದ. ಪಟ್ಟಣಕ್ಕೆ ಹೋಗಲು ಅವರು ಒಂದು ಚೆಕ್ ಪೋಸ್ಟ್ ದಾಟಿ ಹೋಗಬೇಕಿತ್ತು. ಆ ಚೆಕ್ ಪೋಸ್ಟ್ ಬಳಿ ಇದ್ದ ಪೊಲೀಸ್ ಭಗವಾನ್ ದಾಸ್ ತುಂಬಾ ದುರಾಸೆಯ ವ್ಯಕ್ತಿ. ಅವನು ಎಲ್ಲ ವ್ಯಾಪಾರಿಗಳ ಬಳಿ ಲಂಚವನ್ನು ಪಡೆದು ಬಿಟ್ಟು ಬಿಡ್ತಿದ್ದನು. ಹಾಗೆ ಯಾರಾದರೂ ತಿನ್ನು ಸಾಮಗ್ರಿಯನ್ನು ತಂದಲ್ಲಿ ಅವರನ್ನು ಭಯಪಡಿಸಿ ತೆಗೆದುಕೊಂಡು ತಿನ್ನುತ್ತಿದ್ದಾರೆ. ಆ ವಿಷಯ ಆ ಚೆಕ್ ಪೋಸ್ಟ್ ಸಿಐಗೆ ತಿಳಿಯುತ್ತಿರಲಿಲ್ಲ. ರಾಜು ಪ್ರತಿದಿನದ ಹಾಗೆ ಚಿಪ್ಸ್ ಪ್ಯಾಕೆಟ್ಸ್ ಅನ್ನು ತೆಗೆದುಕೊಂಡು ಚೆಕ್ ಪೋಸ್ಟ್ ಬಳಿಗೆ ಬಂದನು. ಇವತ್ತು ಕೂಡ ತೂಕ ಜಾಸ್ತಿ ಆಗಿದೆ, ಫೈನ್ ಕಟ್ಟು. ಮಾಮೂಲಿ ಚಿಪ್ಸ್ ಪ್ಯಾಕೆಟ್ ಹೇಗೆ ತೂಕವಾಗತ್ತೆ? ಅದು ತೂಕನೇ ಇರೋದಿಲ್ಲ. ನೀನು ಪ್ರತಿದಿನ ಈ ರೀತಿಯಾಗೆ ಮಾಡುತ್ತಿರುವೆ. ಎಷ್ಟು ಚಿಪ್ಸ್ ಪ್ಯಾಕೆಟ್ಸ್ ಬೇಕು ನಿನಗೆ? ಹಾಗಾದ್ರೆ ನಿನಗೆ ವಯಸ್ಸಾಗಿದೆ ಅಂತ ಬೇಡುತ್ತೇನೆ. ಆ ರೀತಿ ಹೇಳಿದ ನಂತರ ಕೂಡ ಅವನು 8 ಚಿಪ್ಸ್ ಪ್ಯಾಕೆಟ್ಸ್ ತೆಗೆದುಕೊಳ್ಳುತ್ತಿದ್ದ. ರಾಜು ಹಾಗೂ ಸಾವಿತ್ರಿಗೆ ಪಿಂಟು ಎಂಬ ಒಬ್ಬ ಮಗನಿದ್ದ. ಪಿಂಟು ಬೆಳಿಗ್ಗೆ ರಾತ್ರಿ ಸ್ನೇಹಿತರ ಜೊತೆ ತಿರುಗುತ್ತಿದ್ದ, ಸಿನಿಮಾಗೆ ಹೋಗುತ್ತಾ ಮಜಾ ಮಾಡುತ್ತಿದ್ದ, ಸುಳ್ಳು ಕೂಡ ಹೇಳುತ್ತಿದ್ದ. ಒಂದು ದಿನ ರಾಜುಗೆ ಹುಷಾರಿರಲಿಲ್ಲ. ಮಗನೇ, ನೀನು ನಿನ್ನ ಸ್ನೇಹಿತರೊಡನೆ ತಿರುಗೋದನ್ನು ನಿಲ್ಲಿಸಬೇಕು. ಇನ್ನು ಇವಾಗಲಿಂದ ನೀನೇ ಅಂಗಡಿಗೆ ಹೋಗಿ ಚಿಪ್ಸ್ ಪ್ಯಾಕೆಟ್ಸ್ ಅನ್ನು ಮರೀ ಬರಬೇಕು. ನಾವು ಕೆಲಸ ಸರಿಯಾಗಿ ಮಾಡದೇ ಹೋದ್ರೆ ತಿನ್ನಲು ಊಟ ಕೂಡ ಸಿಗೋದಿಲ್ಲ. ಅದನ್ನು ಕೇಳಿ ಪಿಂಟು ಭಯ ಬಿದ್ದನು. ಆಗ ಅವನು ತನ್ನ ತಾಯಿ ಹೇಳಿದ ಮಾತುಗಳನ್ನು ಒಪ್ಪಿಕೊಳ್ಳುತ್ತಾನೆ. ಮರನೇ ದಿನದಿಂದ ಪಿಂಟು ಕೆಲಸವನ್ನು ಪ್ರಾರಂಭಿಸುತ್ತೇನೆ. ಹಾಗೆ ಪಟ್ಟಣಕ್ಕೆ ಹೋಗಿ ಚಿಪ್ಸ್ ಅನ್ನು ಮಾರಲು ಶುರು ಮಾಡಿದ್ದ. ಒಳೆದು ಹೋದ ಚಿಪ್ಸ್ ಪ್ಯಾಕೆಟ್ಗೆ ದುಡ್ಡು ಬರುವುದಿಲ್ಲವಲ್ಲ? ಆದ್ರೆ ಅಮ್ಮ ಪೂರ್ತಿ ಲೆಕ್ಕವನ್ನು ಕೊಡಬೇಕಲ್ಲ. ಮಿಕ್ಕಿದ ಚಿಪ್ಸ್ ಪ್ಯಾಕೆಟ್ಗಳನ್ನು ಬಸ್ ಸ್ಟ್ಯಾಂಡ್ನಲ್ಲಿ ಮಾರಿ ದುಡ್ಡು ಸಂಪಾದಿಸುವೆ. ಆಗ ಪಿಂಟು ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಅಲ್ಲಿ ಬಂದ ಪ್ರಯಾಣಿಕರಿಗೆ ಚಿಪ್ಸ್ ಪ್ಯಾಕೆಟ್ಗಳು ಮಾರುತ್ತಿದ್ದ. ಹೀಗೆ ಎಲ್ಲ ಚಿಪ್ಸ್ ಪ್ಯಾಕೆಟ್ಗಳನ್ನು ಮಾರುತ್ತಿದ್ದ. ಹಾಗೆ ಬಸ್ ಸ್ಟ್ಯಾಂಡ್ನಲ್ಲಿ ಮಾರಿದ ಚಿಪ್ಸ್ ಪ್ಯಾಕೆಟ್ಗಳ ಹಣವನ್ನು ತಾನೇ ಇಟ್ಟುಕೊಳ್ಳುತ್ತಾನೆ. ಮಗನೇ, ನಿನಗೆ ಖರ್ಚುಗಳಿಗೆ ಹಣ ಬೇಕಾ? ಪಿಂಟು ನಿರಾಕರಿಸುತ್ತಾನೆ. ಆಗ ಅವರ ತಾಯಿಗೆ ಅನುಮಾನ ಬರುತ್ತದೆ.
ಹಾಗೆ ಪ್ರತಿದಿನ ಉಳಿದ ಚಿಪ್ಸ್ ಪ್ಯಾಕೆಟ್ಗಳನ್ನು ಬಸ್ ಸ್ಟ್ಯಾಂಡ್ನಲ್ಲಿ ಮಾರುತ್ತಿದ್ದ. ಹಾಗೆ ಬರುವ ಹಣದಿಂದ ಸ್ನೇಹಿತರ ಜೊತೆ ಟೈಮ್ ಪಾಸ್ ಮಾಡುತ್ತಿದ್ದ. ಏನೋ ತಪ್ಪು ನಡೀತಿದ್ದೆ. ಇಷ್ಟು ಹಣ ಎಲ್ಲಿಂದ ಬರ್ತಿದೆ ಇವನಿಗೆ? ಯಾವಾಗ್ಲೂ ಸ್ನೇಹಿತರ ಜೊತೆ ಇರುತ್ತಾನೆ. ಹಾಗೆ 15 ದಿನಗಳು ಕಾಲದವು ಪಿಂಟು ಮತ್ತು ಸ್ನೇಹಿತರು ಚಿಪ್ಸ್ ಪ್ಯಾಕೆಟ್ಸ್ ಕೂಡಿ ಹಾಕುತ್ತಿದ್ರು. ಏಕೆ ಎಂದರೆ ಒಂದೇ ಸರಿ ಎಲ್ಲವನ್ನು ಮಾರಿದ್ರೆ ಹೆಚ್ಚು ಹಣ ಸಿಗುತ್ತದೆ ಅಂದು. ಚಿಂತೆ ಬೇಡ ಪಿಂಟು, ಬೆಳಿಗ್ಗೆ ಹೋಗಿ ಎಲ್ಲ ಪ್ಯಾಕೆಟ್ಗಳನ್ನು ಮಾರಿ ಬಿದೋಣ. ಮರುದಿನ ಪಿಂಟು ಹಾಗೂ ಅವನ ಸ್ನೇಹಿತ ಚಿಪ್ಸ್ ಪ್ಯಾಕೆಟ್ಗಳನ್ನು ತೆಗೆದುಕೊಂಡು ಅದೇ ಚೆಕ್ ಪೋಸ್ಟ್ ನಿಂದ ಹೋಗುತ್ತಾನೆ. ರಾಜು ಚಿಪ್ಸ್ ಪ್ಯಾಕೆಟ್ ತಿಂದು ತುಂಬಾ ದಿನಗಳು ಆಯ್ತು. ಹಾಗಾದ್ರೆ ನೀನು ಅವರ ಮಗ ಅಂತ ಇಷ್ಟು ಓವರ್ಲೋಡ? ಎಲ್ಲವನ್ನು ತೆಗಿಯೊಟ್ಟು ಎಷ್ಟು ಪ್ಯಾಕೆಟ್ಗಳಿವೆ? ಆಗ ಭಗವನ್ ದಾಸ್ ಅತ್ಯಾಸೆಯಿಂದ 10 ಚಿಪ್ಸ್ ಪ್ಯಾಕೆಟ್ಗಳನ್ನು ತಿನ್ನುತ್ತಾನೆ. ಆಗ ಅವನಿಗೆ ಹೊಟ್ಟೆ ನೋವು ಶುರುವಾಗುತ್ತೆ. ಅದನ್ನು ನೋಡಿ ಪಿಂಟು ಹಾಗೂ ಅವನ ಸ್ನೇಹಿತನಿಗೆ ಭಯವಾಗುತ್ತದೆ. ಆಗ ಚೆಕ್ ಪೋಸ್ಟ್ ಬಳಿ ಸಿಐ ಬರುತ್ತಾನೆ. ಸ್ವಾಮಿ, ನನ್ನ ಕಾಪಾಡಿ, ನನಗೆ ತುಂಬಾ ಹೊಟ್ಟೆ ನೋವಾಗುತ್ತಿದೆ. ನಿನ್ನ ಮೇಲೆ ಮುಂಚೆಯಿಂದ ತುಂಬಾನೇ ದೂರುಗಳು ಬಂದಿವೆ. ನಿನ್ನನ್ನು ಸಸ್ಪೆಂಡ್ ಮಾಡುತ್ತಿದ್ದೇನೆ. ಇನ್ನು ಇವರಿಬ್ರು ಆಹಾರ ಕಾಳಬೇರಿಕೆ ಕೇಸ್ನಲ್ಲಿ ಜೈಲಿಗೆ ಹಾಕುತ್ತೇನೆ. ಹೀಗೆ ಇಬ್ರು ಜೈಲಿಗೆ ಹಾಕಿದ್ರು. ನೀತಿ: ತಪ್ಪು ಕೆಲಸಗಳನ್ನು ಮಾಡಿದ್ರೆ ಜೀವನದಲ್ಲಿ ಏನು ಸಾಧಿಸಲಾಗುವುದಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್.